ಹಾಯ್, ನಾನು ನಿತೀಶ್. ನೀವು ನೋಡ್ತಾ ಇರೋ ಟೆಕ್ ಬ್ಲಾಗ್ ಚಾನಲ್. ಫ್ರೆಂಡ್ಸ್, ನಾನು ಇವತ್ತಿನ ವೀಡಿಯೋಲಿ ನಾನು ಬಂದು ಒಂದು ಪಿ ಸಿ ಬಿಲ್ಡ್ನ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪಿ ಸಿ ಬಿಲ್ಡ್ ಅಂದರೆ ನಾನು ಆಲ್ರೆಡಿ ಅಸೆಂಬಲ್ ಮಾಡಿಬಿಟ್ಟಿದ್ದೀನಿ, ಬಟ್ ಇದಕ್ಕೆ ಏನೇನು ಕಾಂಪೋನೆಂಟ್ಸ್ ಯೂಸ್ ಮಾಡ್ತಾ ಇದ್ದೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ವೀಡಿಯೋ ಎಡಿಟಿಂಗ್ ಪರ್ಪಸ್ ಆಗಿರ್ಬೋದು, ಇಲ್ಲಾಂದರೆ ಐ ಆ್ಯಂಡ್ ಗೇಮಿಂಗ್ ಆಗಿರ್ಬೋದು, ಇಲ್ಲಾಂದರೆ ನೀವೇನಾದ್ರು ಸ್ಟ್ರೀಮ್ ಮಾಡ್ತೀರಾ ಅದಕ್ಕೂ ಕೂಡ ಇದು ಯೂಸ್ ಮಾಡ್ಬೋದು. ಸೊ ಇದು ಕಂಪ್ಲೀಟಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬಟ್ ಈ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹಂಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಾನು ಅಂದರೆ ಫಸ್ಟ್ ಏನು ಇದು ಯೂಸ್ ಮಾಡೋ ಕಂಪೋನೆಂಟ್ ಬಂದ್ಬಿಟ್ಟು ಇದರಲ್ಲಿ ನಾನು ಬಂದು MSI ಅವ್ರದ್ದು ಮದರ್ ಬೋರ್ಡ್ ಯೂಸ್ ಮಾಡ್ತಾಯಿದ್ದೀನಿ. MSI B550 Tomahawk ಅನ್ನೋ ಒಂದು ಮದರ್ ಬೋರ್ಡ್ ಯೂಸ್ ಮಾಡ್ತಾಯಿದ್ದೀನಿ. ನಾನು ಏನಕ್ಕೆ ಇದೇ ಚೂಸ್ ಮಾಡಿದೆ ಅಂದರೆ ಇದರಲ್ಲಿ ನಾನು ಕೆಲವು ನೋಡಿದಾಗ ಇದರಲ್ಲಿ VRAM ತುಂಬಾ ಇಷ್ಟ ಆಯಿತು, ಪ್ಲಸ್ ಹೀಟ್ ಸಿಂಕ್ ಕೂಡ ಚೆನ್ನಾಗಿದೆ. ಪ್ಲಸ್ ಇದರಲ್ಲಿ ಏನಂದರೆ RGB ಕೂಡ ಇದೆ. ಆಮೇಲೆ ಇದಕ್ಕೆ RGB ಏನಾದ್ರು ಸಿಂಕ್ ಆಗಬೇಕು ಅಂದರೆ ರ್ಯಾಮ್ ಆಗಿರ್ಬೋದು, ನಿಮ್ಮದೇ ಫ್ಯಾನ್ ಏನಾರು ಆಗಿದ್ರೆ ಫ್ಯಾನು ಸ್ಟ್ರಿಪ್ಸು ಈ ಥರದ್ದು ಏನಾದ್ರು ಇಟ್ಕೊಂಡಿದ್ರೆ ಸೊ ಅದಕ್ಕೆ ಕರೆಕ್ಟಾಗಿ ಸಿಂಕ್ ಆಗಬೇಕು ಅಂದರೆ ಒಂದು ಸಾಫ್ಟ್ವೇರ್ನ ಡೌನ್ಲೋಡ್ ಮಾಡಬೇಕಾಗುತ್ತೆ. ಅದು ಬಂದು ಮಿಸ್ಟಿಕ್ ಲೈಟ್ಸ್ ಅಂತ ನಿಮ್ಗೆ MSI ಅವ್ರದ್ದು ಅಫಿಷಿಯಲ್ ವೆಬ್ಸೈಟಲ್ಲೇ ಸಿಗುತ್ತೆ. ಈ ಮಿಸ್ಟಿಕ್ ಲೈಟ್ಸ್ ಅಂತ ಒಂದು ಸಾಫ್ಟ್ವೇರು, ಅದನ್ನು ಅವ್ರ ಅಫಿಷಿಯಲ್ ವೆಬ್ಸೈಟಲ್ಲಿ ಡೌನ್ಲೋಡ್ ಮಾಡಿ ನೀವು ಸಿಂಕ್ ಮಾಡ್ಕೊಬೋದು. ಮತ್ತು ಇನ್ನು ಸೆಕೆಂಡ್ ಬರೋದಾದರೆ ನಾನು ಬಂದು ಇಲ್ಲಿ ಸ್ಟೋರೇಜ್ ಬಂದುಬಿಟ್ಟು ಸ್ಯಾಮ್ಸಂಗ್ ಅವರು ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಇದರಲ್ಲಿ ನಾನು ಸ್ಟೋರೇಜ್ ಬಂದುಬಿಟ್ಟು 2 ಸ್ಟೋರೇಜ್ ಯೂಸ್ ಮಾಡ್ತಾಯಿದ್ದೀನಿ, ಒಂದು ಪ್ರೈಮರಿ, ಇನ್ನೊಂದು ಸೆಕೆಂಡರಿ. ಪ್ರೈಮರಿ ಸ್ಟೋರೇಜ್ ಅಂದರೆ ನಾನು SSD ಯೂಸ್ ಮಾಡ್ತಾಯಿದ್ದೀನಿ, ಸೆಕೆಂಡರಿ ಬಂದುಬಿಟ್ಟು ನಾರ್ಮಲ್ ಹಾರ್ಡ್ ಡಿಸ್ಕ್ ಯೂಸ್ ಮಾಡ್ತಾಯಿದ್ದೀನಿ. ಸೊ SSD ಏನಕ್ಕೆ ಅಂದರೆ ಎಲ್ಲರಿಗೂ ಗೊತ್ತಿರೋಂಗೆ ಇದರಲ್ಲಿ ರೀಡ್ ಆ್ಯಂಡ್ ರೈಟ್ ಸ್ಪೀಡ್ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು SSD ಚೂಸ್ ಮಾಡಿದೆ. ಇದರಲ್ಲಿ SSD ಬಂದುಬಿಟ್ಟು ನಾನು ಸ್ಯಾಮ್ಸಂಗ್ 980 NVMe M.2 ಚಿಪ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದ್ಬಿಟ್ಟು 250 GB. ಸೆಕೆಂಡರಿ ಸ್ಟೋರೇಜ್ ಬಂದ್ಬಿಟ್ಟು ನಾನು ನಾರ್ಮಲ್ ಹಾರ್ಡ್ ಡಿಸ್ಕ್ ಯೂಸ್ ಮಾಡ್ತಾಯಿದ್ದೀನಿ. ಅದು ಬಂದ್ಬಿಟ್ಟು 1 TB ಸಿಗೇಟ್ ಬರೋ ಕೂಡ ಯೂಸ್ ಮಾಡ್ತಾಯಿದ್ದೀನಿ. 1 TB ಇದು. ಅದು ನಾರ್ಮಲ್ ಡೇಟಾ ಸ್ಟೋರ್ ಮಾಡ್ಕೊಳೋದಕ್ಕೆ, ಏನಾದ್ರು ವೀಡಿಯೋಸ್ ಇದ್ದರೆ ವೀಡಿಯೋ ಸ್ಟೋರ್ ಮಾಡ್ಕೊಳೋಕ್ಕೆ, ಒಂದು ಡೇಟಾ ಸ್ಟೋರ್ ಮಾಡೋದಕ್ಕೆ ಆರಾಮಾಗಿ ಯೂಸ್ ಮಾಡ್ಬೋದು, ಏನು ಇಶ್ಯೂ ಇಲ್ದಿರ. ಇನ್ನು ಮೆಮೊರಿ ಬಗ್ಗೆ ಮಾತಾಡೋದಾದರೆ ನಾನು ಬಂದು ಇದರಲ್ಲಿ HyperX ಯೂಸ್ ಮಾಡ್ತಾಯಿದ್ದೀನಿ. HyperX Fury ಅಂತ. ಇದು ಬಂದು ಟೋಟಲ್ 16 GB ಯೂಸ್ ಮಾಡ್ತಾಯಿದ್ದೀನಿ, ಅಂದರೆ 8+8 ರ್ಯಾಮ್ ಬರುತ್ತೆ. ಸೊ ಇದು ಬಂದು 3200 ಮೆಗಾಹರ್ಟ್ಸ್ ಬರುತ್ತೆ, ಪ್ಲಸ್ RGB ಕೂಡ ಇದೆ. ಸೊ ನಿಮ್ಗೆ RGBಗೂ ನಾರ್ಮಲ್ಗೂ ನನಗೆ ಗೊತ್ತಿರೋಂಗೆ ಏನು ಅಷ್ಟೊಂದು ಪ್ರೈಸ್ ಡಿಫ್ರೆನ್ಸ್ ಏನಿಲ್ಲ. ಸೊ ನಂಗೆ ಜಸ್ಟ್ ಒಂದು 200 300 ರೂಪೀಸ್ ಪ್ರೈಸ್ ಡಿಫ್ರೆನ್ಸ್ ಬಂತು. ಸೊ ಅದಕ್ಕೋಸ್ಕರ ನಾನು RGBಗೆ ಹೋದೆ ಅಷ್ಟೇ. ಇನ್ನು ಪ್ರೊಸೆಸರ್ ಬಗ್ಗೆ ಮಾತಾಡೋದಾದರೆ ನಾನು ಇದರಲ್ಲಿ ಪ್ರೊಸೆಸರ್ ಬಂದು 5000 ಸೀರೀಸ್ ಪ್ರೊಸೆಸರ್ ಯೂಸ್ ಮಾಡ್ತೀನಿ, ಅಂದರೆ AMD ಪ್ರೊಸೆಸರ್, ರೈಸನ್ ಅವ್ರದ್ದು. ಸೊ ರೈಸನ್ ಅವ್ರದ್ದು ಇದು ಪ್ರೊಸೆಸರ್ ಮಾಡೆಲ್ ಬಂದುಬಿಟ್ಟು 5600X ಅಂತ. ಸೊ ಇದು ಬಂದು 6 ಕೋರ್ಸ್ 12 ಥ್ರೆಡ್ಸ್ ಬರುತ್ತೆ ಈ ಪ್ರೊಸೆಸರಲ್ಲಿ. ಸೊ ಪ್ಲಸ್ ಇದಕ್ಕೆ ಈ ಪ್ರೊಸೆಸರ್ ಫ್ಯಾನ್ ಆದರೆ ನಾನು ಸಪ್ರೇಟಾಗಿ ಫ್ಯಾನ್ ಪರ್ಚೇಸ್ ಮಾಡಿದೆ, ಯಾಕಂದರೆ ಇದರಲ್ಲಿ ಇವ್ರು ಕೊಡೋ ಫ್ಯಾನ್ನ ನಾನು ಅಂದರೆ ಇನ್ಸ್ಟಾಲ್ ಮಾಡಿಲ್ಲ, ನಾನು ಸಪ್ರೇಟಾಗಿ ಫ್ಯಾನ್ ಪರ್ಚೇಸ್ ಮಾಡಿದ್ದೀನಿ. ಸೊ ಅಂದರೆ ಅದು ರೈಸನ್ 7ಗೆ ಯೂಸ್ ಮಾಡ್ತಾರಲ್ಲ ಆ ಫ್ಯಾನ್ ಯೂಸ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಅದರಲ್ಲಿ ಏರ್ ಫ್ಲೋ ತುಂಬ ಚೆನ್ನಾಗಿದೆ, ಪ್ಲಸ್ RGB ಕೂಡ ಇದೆ. ಅದಕ್ಕೋಸ್ಕರ ನಾನು ಚೂಸ್ ಮಾಡಿದೆ ಅದು ರೈಸನ್ 7 ಫ್ಯಾನು. ನಿಮ್ಗೇನಾದರೂ ಬೇರೆ ಫ್ಯಾನ್ ಹಾಕಬೇಕು ಅಂತಿದ್ರು ಕೂಡ ಚೆನ್ನಾಗಿದೆ, ಕೂಲ್ ಮಾಸ್ಟರ್ದು, ಇನ್ನೂ ಬೇರೆ ಕಂಪ್ನಿದು ಕೂಡ ಇದೆ, ಅದು ಕೂಡ ಇನ್ಸರ್ಟ್ ಮಾಡ್ಬೋದು. ಬಟ್ ನಾನು ರೈಸನ್ 7 ಚೂಸ್ ಮಾಡಿದೆ. ಪ್ಲಸ್ ಅದು ಕೂಡ ನಮಗೆ ಮದರ್ ಬೋರ್ಡ್ಗೆ ಸಪೋರ್ಟ್ ಮಾಡುತ್ತೆ, ಸಿಂಕ್ ಆಗುತ್ತೆ ಲೈಟಿಂಗ್ ಕೂಡ. ಸೊ ಆ ಥರನೂ ಬೇಕಾದ್ರೆ ಮಾಡ್ಕೊಬೋದು. ಫ್ರೆಂಡ್ಸ್, ಇನ್ನು ನಾನು ಗ್ರಾಫಿಕ್ ಕಾರ್ಡ್ ಬಗ್ಗೆ ಮಾತಾಡೋದಾದರೆ ನಾನು ಬಂದು ಇಲ್ಲಿ ಗ್ಯಾಲಕ್ಸಿ ಕಂಪನಿದು ಗ್ರಾಫಿಕ್ ಕಾರ್ಡ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದು ಟೋಟಲ್ ಆಗಿ 12 GB ಗ್ರಾಫಿಕ್ ಕಾರ್ಡ್ ಇರೋದು ಇದು. ಪ್ಲಸ್ 2 ಫ್ಯಾನ್ ಬರುತ್ತೆ, ಇದಕ್ಕೆ 2 ಟ್ವಿನ್ ಫ್ಯಾನ್ಸ್ ಇರುತ್ತೆ. ಆಮೇಲೆ ಪ್ಲಸ್ 1 ಕ್ಲಿಕ್ OC ಎಡಿಷನ್ ಅಂತ ಬಿಟ್ಟು. ಆಮೇಲೆ ಇದು ಬಂದು 3060 ಸೀರೀಸು. 3060 ಸೀರೀಸ್ ಅಂದರೆ ಆಲ್ಮೋಸ್ಟ್ ನೀವೆಲ್ಲ ಐ ಎಂಡ್ ಗೇಮ್ಸ್ ಕೂಡ ಆಡ್ಬೋದು, ಸ್ಟ್ರೀಮಿಂಗ್ ಆಗಿರ್ಬೋದು, ಪ್ಲಸ್ ಎಡಿಟಿಂಗು ಏನೇ ಇಶ್ಯೂ ಇರಲ್ಲ. ಸೊ ಇದು ಆರಾಮಾಗಿ ಯೂಸ್ ಮಾಡ್ಬೋದು. ಪ್ಲಸ್ ಈ 3 years ವಾರಂಟಿ ಕೂಡ ಬರುತ್ತೆ. ಸೊ ಇನ್ನು ಎಷ್ಟೊಂದು 3 years ವಾರಂಟಿ ಬರುತ್ತೆ. ಆಮೇಲೆ ಪ್ಲಸ್ ರೇಟ್ ರೇಸಿಂಗ್ ಕೂಡ ಎನೇಬಲ್ ಆಗಿರುತ್ತೆ. ಸೊ ಇದರಲ್ಲಿ ಏನಾದ್ರು ರೇಟ್ ರೇಸಿಂಗ್ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಾಗಬೇಕು ಅಂದರೆ ಅದು ಬೇಕಾದ್ರೆ ನಾನು ಕಮೆಂಟ್ ಮಾಡಿ, ನಾನು ಏನಾದ್ರು ಸ್ಮಾಲ್ 1 minute ವಿಡಿಯೋ ಏನಾದ್ರು ಮಾಡಿಬಿಟ್ಟು ಬೇಕಾದ್ರೆ ನಾನು ಅಪ್ಲೋಡ್ ಮಾಡ್ತೀನಿ ರೇಟ್ ರೇಸಿಂಗ್ ಅಂದರೆ ಏನು ಅಂತ. ಸೊ ಇದು ಬಂದು ಒಳ್ಳೆ ಗ್ರಾಫಿಕ್ ಕಾರ್ಡು. ಸೊ ಎಲ್ಲದಕ್ಕೂ ಐ ಎಂಡ್ ಗೇಮಿಂಗ್ ಆರಾಮಾಗಿ ಆಡ್ಬೋದು. ಪ್ಲಸ್ ಇನ್ನೊಂದು, ಈ ಗ್ರಾಫಿಕ್ ಕಾರ್ಡಲ್ಲಿ ನಾನೊಂದು ಜಸ್ಟ್ ಒಂದು ಸಜೆಷನ್, ಒಂದು ಟಿಪ್ ಕೊಡಬೇಕು ಅಂತಿದ್ದೀನಿ. ಸೊ ನೀವೇನಾದ್ರು ಆಲ್ರೆಡಿ ಗ್ರಾಫಿಕ್ ಕಾರ್ಡ್ ಇದ್ದರೂ ಕೂಡ, ಇಲ್ಲಾಂದರೆ ಏನಾದ್ರು ಪರ್ಚೇಸ್ ಮಾಡಿದರೆ, ಸೊ ನಾನು ಹೇಳೋದು ಏನಂದರೆ, ನೀವೇನು ಗ್ರಾಫಿಕ್ ಕಾರ್ಡಲ್ಲಿ ಡಿಸ್ಪ್ಲೇ ಪೋರ್ಟ್ ಯೂಸ್ ಮಾಡಿ. ಡಿಸ್ಪ್ಲೇ ಪೋರ್ಟ್ ಯೂಸ್ ಮಾಡಿದಾಗ ನೀವು ಗೇಮ್ ಆಡಬೇಕಾದ್ರೆ ಆಗಿರಲು, ಬೇರೆ ಪರ್ಪಸ್ಗಾಗಿರ್ಬೋದು, ನಿಮಗೆ ಡಿಸ್ಪ್ಲೇ ಪೋರ್ಟ್ ಯೂಸ್ ಮಾಡಿದಾಗ ಈಸಿಯಾಗಿರುತ್ತೆ. ಫ್ರೇಮ್ಸ್ ಆಗಿರ್ಬೋದು, FPS ಅಂತೀವಿ ನಾವು, ಫ್ರೇಮ್ಸ್ ಪರ್ ಸೆಕೆಂಡ್. ಆ ಫ್ರೇಮ್ಸ್ ಪರ್ ಸೆಕೆಂಡ್ ನಿಜವಾಗ್ಲೂ ಔಟ್ಪುಟ್ ತುಂಬ ಚೆನ್ನಾಗಿ ಬರುತ್ತೆ. ಈವನ್ ಅದು ರಿಫ್ರೆಶ್ ರೇಟ್ ಕೂಡ ತುಂಬ ಚೆನ್ನಾಗಿರುತ್ತೆ ನಾವು ಡಿಸ್ಪ್ಲೇ ಪೋರ್ಟ್ ಯೂಸ್ ಮಾಡಿದಾಗ. ಸೊ ಈವನ್ ಡಿಸ್ಪ್ಲೇ ಪೋರ್ಟ್ ಕೇಬಲ್ ನೀವು ಯಾವ್ದು ತೊಗೊಳ್ತೀರಾ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಈ ಡಿಸ್ಪ್ಲೇ ಪೋರ್ಟ್ ಕೇಬಲ್ ಕೂಡ ಚೆನ್ನಾಗಿರೋದು ತೊಗೊಳ್ಳಿ. ಸೊ ಡಿಸ್ಪ್ಲೇ ಪೋರ್ಟ್ ನಾನು ಬೆಟರ್ ಸಜೆಸ್ಟ್ ಮಾಡ್ತೀನಿ ಯೂಸ್ ಮಾಡೋದಕ್ಕೆ. ನಿಮ್ಮ ಹತ್ರ ಏನೋ ಡಿಸ್ಪ್ಲೇ ಪೋರ್ಟ್ ಆಪ್ಷನ್ ಇತ್ತು ಅಂದರೆ ಡಿಸ್ಪ್ಲೇ ಪೋರ್ಟ್ ಯೂಸ್ ಮಾಡಿ, ಇಲ್ಲಾಂದರೆ HDMI ಯೂಸ್ ಮಾಡಿ. ಯಾಕಂದರೆ ಕೆಲವು ಮಾನಿಟ್ರಿಗೆ ಡಿಸ್ಪ್ಲೇ ಪೋರ್ಟ್ ಸಪೋರ್ಟ್ ಇರಲ್ಲ. ಸೊ ಬರೀ HDMI ಮಾತ್ರ ಹಾಕ್ಬೋದು. ಇನ್ನು ನೆಕ್ಸ್ಟ್ ಬರೋದಾದರೆ ನಾನು ಇದರಲ್ಲಿ SMPS ಬಂದುಬಿಟ್ಟು ಡೀಪ್ ಕೂಲ್ ಕಂಪ್ನಿದು ಯೂಸ್ ಮಾಡ್ತಾಯಿದ್ದೀನಿ. SMPS ಇದು ಬಂದು ATX ಪವರ್ ಸಪ್ಲೈ ಪ್ಲಸ್ 80
80+ ಗೋಲ್ಡ್ ಸರ್ಟಿಫೈಡ್ ಇದು ಇದು 750 ವಾಟ್ಸ್ ಬರುತ್ತೆ ಇದು. ಆಮೇಲೆ ನನಗೆ ಆ್ಯಕ್ಚುಲಿ 750 ವಾಟ್ಸ್ ಏನು ರಿಕ್ವೈರ್ಮೆಂಟ್ ಇರಲಿಲ್ಲ, ಇದಕ್ಕೆ 500 ವಾಟ್ಸ್ ಹಾಕಿದ್ರು ಕರೆಕ್ಟಾಗಿರುತ್ತೆ. ಬಟ್ ಮುಂದಕ್ಕೆ ಏನಾದ್ರು ಅಪ್ಗ್ರೇಡ್ ಮಾಡೋದಾದರೆ, ಸಿಸ್ಟಮ್ನ ಏನಾದ್ರು ಅಪ್ಗ್ರೇಡ್ ಮಾಡೋದಾದರೆ ಮತ್ತೆ SMPSನ ಚೇಂಜ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು 750 ವಾಟ್ಸ್ನ ಅಪ್ಗ್ರೇಡ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇನ್ನು ನಾನು ಈ ಕ್ಯಾಬಿನೆಟ್ ಬಗ್ಗೆ ಮಾತಾಡೋದಾದರೆ, ಈ ಕ್ಯಾಬಿನೆಟ್ ಬಂದು MSI ಕ್ಯಾಬಿನೆಟ್ ನಾನು ತೊಗೊಂಡಿರೋದು. MSI MAG 100M ಅಂತ ಇದು ಮಾಡೆಲ್ ಬಂದ್ಬಿಟ್ಟು. ಸೊ ಇದರಲ್ಲಿ ನಾನು ಹೇಳಬೇಕು ಅಂದರೆ ಇದು ನೀವು ಲೆಫ್ಟ್ ಸೈಡ್ ನೋಡೋದಾದರೆ ಇಲ್ಲಿ ಟೆಂಪರ್ಡ್ ಗ್ಲಾಸ್ ಬರುತ್ತೆ ಸೊ ಡಿಸ್ಪ್ಲೇಗೆ. ಸೊ ಇನ್ನು ಫ್ರಂಟ್ ನೋಡೋದಾದರೆ ನಿಮಗೆ 2 LED ಫ್ಯಾನ್ ಬರುತ್ತೆ. ಸೊ ಇದು ಕೂಡ ನಮಗೆ ಮದರ್ ಬೋರ್ಡ್ಗೆ ಸಪೋರ್ಟ್ ಮಾಡುತ್ತೆ, ಸಿಂಕ್ ಬೇಕಾದ್ರೆ ಮಾಡ್ಕೊಬೋದು. ಸೊ ಇನ್ನು ಮೇಲೆ ನೋಡಿದ್ರೆ ನಿಮಗೆ ಒಂದು ಮೆಶ್ ಬರುತ್ತೆ, ಮ್ಯಾಗ್ನೆಟಿಕ್ ಮೆಶ್ ಬರುತ್ತೆ. ಸೊ ಅದು ಕ್ಲೀನ್ ಪರ್ಪಸ್ಗೆ 2 ಬರುತ್ತೆ ಮ್ಯಾಗ್ನೆಟಿಕ್ ಮೆಶು, ಒಂದು ಮೇಲ್ಗಡೆ ಒಂದು ಇನ್ನೊಂದು ಕೆಳಗಡೆ. ಇಲ್ಲಿ ನೋಡಿದ್ರೆ ನೀವು 3 ಸ್ವಿಚಸ್ ಕಾಣಿಸುತ್ತೆ, ಒಂದು ಬಂದು LED, ಇನ್ನೊಂದು ಬಂದು ಪವರ್, ಇನ್ನೊಂದು ರೀಸೆಟ್ ಬಟನ್, ಪ್ಲಸ್ 2 USB ಪೋರ್ಟ್ ಇರುತ್ತೆ. ತುಂಬ ಕಮ್ಮಿ ಆಗಿದೆ ಪ್ರೈಸಸ್ ಎಲ್ಲ, ಇವಾಗ ನಾನು ಎಕ್ಸಾಕ್ಟಾಗಿ ಹೇಳೋಕ್ಕಲ್ಲ. ಬಟ್ ನಾನು ತೊಗೊಂಡಿರೋ ಕಾಸ್ಟ್ ಬಂದ್ಬಿಟ್ಟು ಆಲ್ಮೋಸ್ಟ್ 95K ಹತ್ರ ಬಿತ್ತು, 95,000 ಬಿತ್ತು. ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.